ನಾನು ನಮ್ಮ ಹುಡುಗರು ತಮಿಳ್ನಾಡು ಹೊಂಟಿವಿ. ಒಂದು ವಾರ ಮುಂಚೆ ನಮ್ಮ ಊರಿಗೆ ಕಳಿಸಿದ್ದೀವಿ ಹಬ್ಬ ಮಾಡೋಕ್ಕೆ. ಎಲ್ಲರೂ ನಾವು ಒಂದು 5-6 ಜನ ಹುಡುಗರು ತಮಿಳ್ನಾಡು ಕಡೆ ಹೊಂಟಿವಿ. ಟ್ರೈನ್ ಹತ್ತಿದ್ದಂಗೆ ಟ್ರೈನ್ ಫುಲ್ ಫ್ರೀ ಇತ್ತು. ಎಲ್ಲ ನಮ್ಮ ಹುಡುಗರು ಒಂದೊಂದು ಸೀಟ್ ಹಿಡಿದು ಮಲ್ಕೊಂಬಿಟ್ರು. ಹಂಗೆ ಸಮೋಸ ಅಂತಿದ್ದಂಗೆ ಎಲ್ಲ ಫುಲ್ ಎಚ್ಚರಾಗ್ಬಿಟ್ರು. ತಿಂದ್ರು ಬೆಂಗಳೂರು ಬರೋ ತನಕ ತಿಂದ್ರಪ್ಪ. ಹಾಗೆ ನಾವೆಲ್ಲ ಮಾತಾಡ್ತಾ ಕೂತ್ಕೊಂಡ್ರೆ ಇಲ್ಲೇ ನಮ್ಮ ಹುಡುಗ ಮಲ್ಲಿಕ ನಾವೆಲ್ಲ ಮಾತಾಡ್ತಾಯಿದ್ವಿ. ಅವ್ನ ಹುಡುಗಿ ಜೊತೆ ಬ್ಯುಸಿಯಾಗಿದ್ದ. ಹಂಗೆ ಪಿಂದ ಚುಂಚ್ಬಿಟ್ಟೆ. ಅವನು ಅವ್ರ ಹುಡುಗಿ ಜೊತೆ ಮಾತಾಡ್ತಿದ್ದಂಗೆ ಅಲ್ಲಿ ಬೆಂಗಳೂರೇ ಬಂದ್ಬಿಡ್ತು. ಅಲ್ಲಿಂದ ಮೆಟ್ರೋ ಕಡೆ ನಿಂತ್ಕೊಂಡೀವಿ. ಹಾಗೆ ನಾನು ಲುಕ್ ಹೆಂಗೈತೆ ನೋಡಿ ಹೇಳ್ರಪ್ಪ. ಅಂತೂ ಬಂದು ಮೆಟ್ರೋದೊಳಗೆ ಸೇರಿದ್ದೀವಿ. ಬಂದು ಇಳಿತಿದ್ದಂಗೆ ನಮ್ಮ ಆನೆಕಲ್ ಬಾಬು ಮೀಟ್ ಮಾಡ್ಕೊಂಡು ಅವ್ನ ಕಾರ್ ಇಸ್ಕೊಂಡು ತಮಿಳ್ನಾಡು ಫುಲ್ ಜಾಲಿ. ಹಂಗೆ ಸ್ವಲ್ಪ ಹೊತ್ತು ಮಲ್ಲಿಗೆ ಫ್ರೆಶ್ ಅಪ್ ಆಗಿ ಬೆಳಗ್ಗೆ ಎದ್ದು ಊರಿಗೆ ಹಾಕೊಂಡು ಹೋದಿವಿ ಹಬ್ಬಕ್ಕೆ. ಇದ್ದಂಗೆ ಇದ್ಯಾವುದು ಊರಿಗೆ ಒಂದು ಹಬ್ಬದಾಗ ಹಬ್ಬ ಮಾಡು ಅಂದರೆ ಇಲ್ಲೇ ಎಲ್ಲ ಆಟದಾಗೆ ಹಬ್ಬ ಮಾಡ್ತಾಯಿತ್ತು. ಎತ್ತು ಮಾತ್ರ ನೋಡೋಕೆ ಸೈಕಾಗಿತ್ತು. ಹಾಗೆ ಬಂದು ನಮ್ಮ ಊರಿನ ಆಟೋದಿಂದ ಇಳಿಸಿ ಪಾಳ್ಯದ ಕಡೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ದಾರಿ ತೋರಿಸ್ಕೊಂಡು ಹೊರಗೆ ಬಂದೀವಿ. ಊರಿಗೆ ಕಟ್ಟಿ ಹೊರಗೆ ಹಬ್ಬ ನೋಡೋಣ ಅಂತ ಬಂದೀವಿ. ಇಲ್ಲೊಂದು ಜಿಂಕೆ ಕಾಣಿಸ್ಬಿಡ್ತು ಕಣ್ಣಿಗೆ. ಆ ಜಿಂಕೆಯಿಂದ ನಮ್ದೊಂದು ಗಂಡು ಜಿಂಕೆ ಬೆನ್ನತ್ಬಿಟ್ಟಿತ್ತು. ತಮಿಳ್ನಾಡು ಹಬ್ಬ ತುಂಬ ಬರೀ ಜಿಂಕೆಗಳೇ ಕಾಣಿಸ್ಬಿಟ್ಟು ನಮಗಂತರು. ಹಂಗೆ ನೋಡ್ತಿದ್ದಂಗೆ ನಮ್ಮ ಊರಿಗೆ ಒಂದು ರೌಂಡ್ ಪಾಸಾಗಿ ಹೊರಗೆ ಬಂತು. ಹೊರಗೆ ಬಂದಮೇಲೆ ಇದು ನಡೆದಿದ್ದು ದೊಡ್ಡ ಸಾಹಸನೇ ಆಗೋತು. ಇಂತೂ ಊರಿಗೆ ಸಿಕ್ಬಿಡ್ತು. ಊರಿಗೆ ಸಿಕ್ತಿದ್ದಂಗೆ ಪಿ ಕೋಲ್ ಬಿಚ್ಕೊಂಡು ಒಂದೆರಡು ಪೋಸ್ ಕೊಟ್ಟೆ. ಆಮೇಲೆ ಪಿ ಚಟ್ ಕಳಿಸಿ ಮುತ್ತಿನ ಚಟ್ ಕಟ್ಟಿದ್ದೀವಿ. ಮುತ್ತಿನ ಚಟ್ನಾಗೆ ಒಂದು ರೌಂಡ್ ಊರಿ ಪಾಸಾಗಿ ಬಂದಮೇಲೆ ಸ್ವಲ್ಪ ಗಾಳಿ ಆಡಲಿ ಅಂತೇಳಿ ಜೂಲೈ ಎಲ್ಲ ಎತ್ತ ಮೇಲೆ ಹಾಕಿದ್ದೀವಿ. ಹಾಗೆ ತಿಂಡಿ ತಿನ್ನೋಣ ಅಂತ ಬಂದೀವಿ. ಬಂದರೆ ತಟ್ಟೆ ಸಿಗಲಿಲ್ಲ ಅಂತ ನಮ್ಮ ಹುಡುಗರು ರವಣನೇ ಹಿಡ್ಕೊಂಡು ಕುತ್ಕೊಂಡಿದ್ರು ತಿಂಡಿ ತಿನ್ನೋಕ್ಕೆ. ತಿಂಡಿ ಮುಗಿಸ್ಕೊಂಡು ಬಂದೀವಿ. ಊರಿ ಜೂಲ ಚಟ್ಟು ಎಲ್ಲ ಕಳಿಸಿ ಊರಿನ ಆಟೋಗೆ ಏರಿದ್ದೀವಿ. ಹಬ್ಬ ಎಲ್ಲ ಮುಗಿಸ್ಕೊಂಡ್ಮೇಲೆ ನಮ್ಮ ತಮಿಳ್ನಾಡು ಬುಜ್ಜಿ ಮನೇಲಿ ಒಳ್ಳೆ ಚಿಕನ್ ಊಟ ಮಾಡಿಸಿದ್ದ. ತಮಿಳ್ನಾಡಲ್ಲಿ ಬುಜ್ಜಿ ಅಂತ ಒಂದು ವಾರದ ಮುಂಚೆನೇ ಊರಿಗೆ ಕಳಿಸಿದ್ದೆ. ಊರಿಗೆ ಚೆನ್ನಾಗಿ ನೋಡ್ಕೊಂಡಿದ್ದ. ಊರಿಗೆ ತುಂಬ ಚೆನ್ನಾಗಿತ್ತು. ಊರಿಗೆ ನೋಡಿ ತುಂಬ ಖುಷಿಯಾಯಿತು ನಮಗೂ. ಹಬ್ಬ ಮಾಡಿ ನಮಗೂ ಫುಲ್ ಸುಸ್ತಾಗಿತ್ತು. ಆ ಕಡೆ ಹಬ್ಬ ಈ ಕಡೆ ಹಬ್ಬ ಮಲಗಿದ್ದೀವಿ. ಕೆಳಗೆ ಇವರೆಲ್ಲ ಪ್ರಕೃತಿ ಸೌಂದರ್ಯ ಸವಿತಾ ಇದ್ದರು. ನಮಗೆಲ್ಲ ಸುಸ್ತಾಗಿತ್ತು. ನಾವು ಮಲಗಿಬಿಟ್ಟಿದ್ದೀವಿ. ಹಬ್ಬ ಮುಗಿಸ್ಕೊಂಡು ನಮ್ಮ ನಡೆ ಕರ್ನಾಟಕದ ಕಡೆ ಅಂತ ಹೇಳಿ ಬರ್ತಾಯಿದ್ವಿ.